ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನು ಮಾತಾಡೋದು ಏನಂತಂದರೆ, ಫೇಸ್ಬುಕ್ ಲೈಕ್ಸನ್ನು ಹೇಗೆ ಹೆಚ್ಚಿಸಬೇಕು ಅಥವಾ ಎಂಕ್ರೀಸ್ ಹೆಂಗೆ ಮಾಡಬೇಕು ಲೈಕ್ಸನ್ನು ಅನ್ನೋದು ನಿಮ್ಗೆ ಹೇಳ್ತೀನಿ ಫ್ರೆಂಡ್ಸ್ ಇವತ್ತಿನ ವಿಷಯದಲ್ಲಿ. ಫ್ರೆಂಡ್ಸ್, ಇದು ಒಂದು ಆ್ಯಪ್ ಇದೆ, ಅದು ಕಂಪಲ್ಸರಿ ಆ್ಯಪ್ ಯೂಸ್ ಮಾಡಲೇಬೇಕಾಗುತ್ತೆ. ಅದು ಯಾವುದು ಆ್ಯಪ್ ಅಂತಂದರೆ ಸೈಬರ್ ಲೈಕ್ಸ್. ಇಲ್ಲಿ ಕಾಣ್ತಾ ಇದೆಯಲ್ಲ, ರೆಡ್ ಮಾರ್ಕಲ್ಲಿ ತೋರಿಸ್ತಾ ಇದ್ದೀನಿ, ಸೈಬರ್ ಲೈಕ್ಸ್ ಅನ್ನೋದು. ಓಕೆನಾ ಫ್ರೆಂಡ್ಸ್, ಇಲ್ಲಿದೆ ನೋಡಿ ಫ್ರೆಂಡ್ಸ್, ಸೈಬರ್ ಲೈಕ್ಸ್. ಈ ಆ್ಯಪನ್ನು ಯೂಸ್ ಮಾಡಿಕೊಂಡು ನಾವು ಫೇಸ್ಬುಕ್ಕಲ್ಲಿರೋ ಲೈಕ್ಸನ್ನು ಹೆಚ್ಚಿಸಬಹುದು ಅಥವಾ ಇನ್ಕ್ರೀಸ್ ಮಾಡ್ಬೋದು. ಭಾಳ ಜನ ಇತ್ತೀಚೆಗೆ ನೋಡಬೇಕು 500K 2K ಅಂತ ಲೈಕ್ಸ್ ಬರ್ತವೆ, ಅದು ಯಾವ ಥರ ಇನ್ಕ್ರೀಸ್ ಮಾಡ್ಕೋಬೇಕು ಅನ್ನೋದು ಹೇಳ್ತೀನಿ ಫ್ರೆಂಡ್ಸ್. ಪ್ಲೀಸ್ ನಾನು ಹೇಳಿದ ಥರ ಫಾಲೋ ಆಗಿ. ಓಕೆನಾ ಫ್ರೆಂಡ್ಸ್, ಇಲ್ಲಿ ನೋಡಿ ಸೈಬರ್ ಲೈಕ್ಸ್ ಅನ್ನೋದು ನಾನು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ ಆ್ಯಪು. ಆ ಆ್ಯಪ್ ಹೆಂಗೆ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದು ನಮ್ಗೆ ಎಲ್ಲರಿಗೂ ಹೇಳ್ತೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ನಾವು ಫೇಸ್ಬುಕ್ಕಲ್ಲಿ ಓಪನ್ ಮಾಡ್ಕೊಳ್ಳೋಣ. ಫೇಸ್ಬುಕ್ ಓಪನ್ ಮಾಡಿಕೊಂಡು ನಾನು ಮಾರ್ಕ್ ಆಲ್ರೆಡ್ಸ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಮೈ ಸಿಗ್ನೇಚರ್ ಅಂದರೆ ಸ್ಟೇಟಸ್ ಬಿಟ್ಟಿದ್ದೀನಿ 15 ಮಿನಿಟ್ಸ್ ಆಯಿತು ಅದ್ರ ಬಿಟ್ಟು. ಕೆಳಗಡೆ ನೋಡಬೇಕಂತಂದರೆ 12 ಲೈಕ್ಸ್ ಇದೆ ಇಲ್ಲಿ ನೋಡಿ. ಓಕೆನಾ, 12 ಲೈಕ್ಸ್ ಇದೆ, ಮಿನಿಮೈಸ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ ಸೈಬರ್ ಲೈಕ್ಸ್ ಅನ್ನೋದು ಓಪನ್ ಮಾಡ್ಕೊಳ್ಳಿ. ಸೈಬರ್ ಲೈಕ್ಸ್ ಓಪನ್ ಮಾಡಿದ ತಕ್ಷಣ ಆಟೋಮೆಟಿಕ್ ಡ್ಯಾಶ್ ಬೋರ್ಡ್ ಈ ಥರ ಬರುತ್ತೆ. ನೀವು ಫೇಸ್ಬುಕ್ಕಲ್ಲಿ ಲಾಗಿನ್ ಆಗಬೇಕಾಗುತ್ತೆ. ನಾನು ಆಲ್ರೆಡಿ ಲಾಗಿನ್ ಆಗಿದ್ದೀನಿ. ಲಾಗಿನ್ ವಿತ್ ಫೇಸ್ಬುಕ್ ಅಂತ ಕ್ಲಿಕ್ ಮಾಡಿ, ಲಾಗಿನ್ ವಿತ್ ಫೇಸ್ಬುಕ್ ಅಂತ ಕ್ಲಿಕ್ ಮಾಡಿದ ನಂತರ ನೀವು ಈ ಥರ ಬರುತ್ತೆ ಡ್ಯಾಶ್ ಬೋರ್ಡು. ಡ್ಯಾಶ್ ಬೋರ್ಡ್ ಈ ಥರ ಬಂದಮೇಲೆ ನಾನು ಆಗಲೇ ಹೇಳಿದ್ದೆಲ್ಲ ನನಗೆ ಮೈ ಸಿಗ್ನೇಚರ್ ಅಂತ ಅದೇ ಸ್ಟೇಟಸ್ ಇದೆ, ಅದನ್ನು 60 ಲೈಕ್ಸ್ ಅಂತ ಮಾಡ್ಕೋಬೇಕು. ಲಿಮಿಟಲ್ಲಿ ಇದೆಯಲ್ಲ, ಅದನ್ನು 60 ಮಾಡ್ಕೋಬೇಕು. ಓಕೆನಾ ಫ್ರೆಂಡ್ಸ್, 60 ಮಾಡಿಕೊಂಡು ಅಪ್ ಟು ರಿಯಾಕ್ಟ್ ಅಂತ ಕ್ಲಿಕ್ ಮಾಡ್ಬೋದು ಫ್ರೆಂಡ್ಸ್. ಇಲ್ಲಿ ಕೆಳಗಡೆ ಕಾಣುತ್ತೆ ಅಲ್ಲ, ಇಲ್ಲಿ ನೋಡಿ ರೆಡ್ ಮಾರ್ಕ್ ಗ್ರೀನ್ ಮಾರ್ಕಲ್ಲಿ ಅದನ್ನು ಆಪ್ ಟು ರಿಯಾಕ್ಟ್ ಅಂತ ಕ್ಲಿಕ್ ಮಾಡಿದೆ. ಪ್ರೊಸೆಸಿಂಗ್ ಆಗುತ್ತೆ, ಒಂದು 2 ಮಿನಿಟ್ಸ್ ವೇಟ್ ಮಾಡ್ಬೋದಂತೆ ಕಂಪಲ್ಸರಿ. ಓಕೆನಾ ಫ್ರೆಂಡ್ಸ್, 2 ಮಿನಿಟ್ಸ್ ವೇಟ್ ಮಾಡಿದ ನಂತರ ಪ್ರೊಸೆಸಿಂಗ್ ಆಗುತ್ತೆ. ಪ್ರೊಸೆಸಿಂಗ್ ಆದ ನಂತರ ನೀವು ಫೇಸ್ಬುಕ್ಕಲ್ಲಿ ಚೆಕ್ ಮಾಡ್ಕೋಬೇಕು, ಈಗಲೇ ಎಷ್ಟಿತ್ತು, 12 ಲೈಕ್ಸ್ ಇತ್ತು. 12 ಲೈಕ್ಸಿಂದ ನಮ್ಗೆ ಎಷ್ಟು ಇನ್ಕ್ರೀಸ್ ಆಗುತ್ತೆ ಅನ್ನೋದು ನೀವೇ ನೋಡಬೇಕು ಈ ಲೈವಲ್ಲಿ. ಫ್ರೆಂಡ್ಸ್, ಈ ವಿಡಿಯೋ ಫಸ್ಟ್ ಬಾರಿ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಇಂಟ್ರೆಸ್ಟ್ ಮಾಡಿ, ನನಗೆ ಇಂಟ್ರೆಸ್ಟ್ ಕೊಡಿ. ಇಂಥ ವೀಡಿಯೋಸ್ನ ನಿಮಗೆ ಮತ್ತೆ ಅಪ್ಡೇಟ್ ಮಾಡಿ ನಿಮಗೆ ಕಳಿಸ್ತೀನಿ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್, ಮಿನಿಮೈಸ್ ಮಾಡಿ ನಾವು ಫೇಸ್ಬುಕ್ಕಲ್ಲಿ ಹೋಗಿ ಥರ ನೋಡಿಕೊಂಡ್ರೆ ಏನೇನು. ಇಲ್ಲಿ ನೋಡಿ ಫ್ರೆಂಡ್ಸ್, ನನಗೆ 12 ಇದ್ವು ಆಗಲೇ, ಈಗಲೂ 12 ಇದ್ದಾರೆ, ಬಟ್ ರೀಲೋಡ್ ಮಾಡ್ಕೋಬೇಕು. ರಿಫ್ರೆಶ್ ಮಾಡಿಕೊಂಡ್ರೆ 12 ಇದ್ದು 13 ಆಯಿತು. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ ಮತ್ತೆ ನೋಡಿ. ಓಕೆ ಫ್ರೆಂಡ್ಸ್, ಮತ್ತೆ 13 ಇದೆ. ಇಲ್ಲಿ ನೋಡಿ ಬ್ಯಾಕ್ ಬಟನ್ ಪ್ರೆಸ್ ಮಾಡಿ ನೀವು ನೋಡ್ಕೋಬೇಕು, ಇನ್ನು ಪ್ರೊಸೆಸಿಂಗಲ್ಲಿ ಇದೆ. ಪ್ರೊಸೆಸಿಂಗಲ್ಲಿ ಇದೆ ಅಂತಂದರೆ ಇನ್ನೂ ಲೈಕ್ಸ್ ಬರಲಿಲ್ಲ. ಇನ್ನು ನೋಡ್ಬೋದು ಫ್ರೆಂಡ್ಸ್, ಸ್ವಲ್ಪ 2 ನಿಮಿಷ ಅಂದರೆ 2 ನಿಮಿಷ ಅಲ್ಲ ಫ್ರೆಂಡ್ಸ್, ಮಿನಿಮಮ್ 1 ಮಿನಿಟ್ ಕಂಪಲ್ಸರಿ ಇರುತ್ತೆ ಫ್ರೆಂಡ್ಸ್. 1 ಮಿನಿಟ್ ವೇಟ್ ಮಾಡಬೇಕು, ವೇಟ್ ಮಾಡಿದ ನಂತರ ನೋಡ್ಬೋದು ಫ್ರೆಂಡ್ಸ್. ಇನ್ನು 1 ಮಿನಿಟ್ ಆಗಲಿಲ್ಲ, ನಾನು ಎಡಿಟ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಪ್ಲೀಸ್ ಈ ವಿಡಿಯೋ ಫಸ್ಟ್ ಬಾರಿ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡಿ ಎಲ್ಲರೂ. ಪ್ಲೀಸ್ ಅದೇ ರೀತಿಯಾಗಿ ನನ್ನ ಸಪೋರ್ಟ್ ಕೊಡಿ. ಇಂಥ ವೀಡಿಯೋಸ್ನ ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತರ್ತೀನಿ ಫ್ರೆಂಡ್ಸ್. ಇಂಪಾರ್ಟೆಂಟ್ ವೀಡಿಯೋಸ್ನ ನಿಮ್ಮ ನೆಕ್ಸ್ಟ್ ವೀಡಿಯೋದಲ್ಲಿ ಕಂಪಲ್ಸರಿ, ಭಾಳ ಯೂಸ್ಫುಲ್ ಆ್ಯಪ್ ಅನ್ನೋದು ನಿಮಗೆ ತರ್ತೀನಿ ಫ್ರೆಂಡ್ಸ್, ಕಂಪಲ್ಸರಿ. ಫ್ರೆಂಡ್ಸ್, ಪ್ರೊಸೆಸಿಂಗ್ ಆದ ನಂತರ ಮತ್ತೆ ನೀವು ಬ್ಯಾಕ್ ಬಟನ್ ಪ್ರೆಸ್ ಮಾಡಿಕೊಂಡು ಒಂದ್ಸರಿ ಕ್ಲಿಕ್ ಮಾಡ್ಕೊಂಡು ನೋಡ್ಬೋದು ಫ್ರೆಂಡ್ಸ್. ಇನ್ನೂ ಕಂಪ್ಲೀಟ್ ಆಗಿಲ್ಲ, ಕಂಪ್ಲೀಟ್ ಆಯಿತು ನೋಡಿ ಫ್ರೆಂಡ್ಸ್. ಕಂಪ್ಲೀಟ್ ಆದ ನಂತರ ಫೇಸ್ಬುಕ್ಕಲ್ಲಿ ಹೋಗಿ ನೋಡಿದರೆ ರೀಲೋಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಅದಕ್ಕೆ ನಾನು ಮುಂಚೆ ಫಸ್ಟ್ ರೀಲೋಡ್ ಮಾಡ್ಕೋಬೇಕು. ರೀಲೋಡ್ ಮಾಡ್ಕೊಂಡು ನಂತರ ಎಲ್ಲಿ ನೋಡ್ಬೋದು ಫ್ರೆಂಡ್ಸ್, ನೀವು 41 ಲೈಕ್ಸ್ ಬಂದಿದ್ದಾವೆ. ಮತ್ತೆ ನಾನು ರೀಲೋಡ್ ಮಾಡ್ಕೊಂಡು ನೋಡ್ತೀನಿ ಫ್ರೆಂಡ್ಸ್, 41 ಲೈಕ್ಸ್ ಬಂದಿದ್ದಾವೆ. ಓಕೆ ಫ್ರೆಂಡ್ಸ್, ಫ್ರೆಂಡ್ಸ್ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ವೀಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಮತ್ತೆ ಇನ್ನೊಂದ್ಸರಿ ರಿಲೀವ್ ಮಾಡ್ಕೊಂಡು ಅಥವಾ ನೋಡ್ತೀನಿ ಫ್ರೆಂಡ್ಸ್. ಪ್ರೊಸೆಸಿಂಗ್ ನಾನು ಅವಾಗ 60 ಅಂತ ಇಟ್ಟಿದ್ದೆ, ನನಗೆ ಇನ್ಕ್ರೀಸ್ ಆಗಿದೆ ಎಷ್ಟಂತಂದರೆ 30 ಇನ್ಕ್ರೀಸ್ ಆಗಿದ್ದಾವೆ, ಇನ್ನು 30 ಬರಲೇಬೇಕು. ಈಗ ಜಸ್ಟ್ ಬಿಟ್ಟಿದ್ದೆ ನಾನು, ಅದರಲ್ಲಿ 15 ಮಿನಿಟ್ಸ್ ಆಗಿತ್ತು. 70 ಮಿನಿಟ್ಸ್, 2 ಮಿನಿಟ್ಸಲ್ಲಿ ನನಗೆ 30 ಲೈಕ್ಸ್ ಅನ್ನು ಬಂದಿದ್ದಾವೆ. ಇದು ಫೇಕ್ ಲೈಕ್ಸ್, ಓಪನ್ ಆಗಿ ಹೇಳ್ತಾ ಇದ್ದೀನಿ, ಇಟ್ ಈಸ್ ಫೇಕ್ ಲೈಕ್ಸ್. ನನಗೆ ಲೈಕ್ ಹೊಡೆದಿದ್ವಲ್ಲ ಅವು, ಜಸ್ಟ್ ಫೇಕ್ ಲೈಕ್ಸ್ ಅವೆಲ್ಲ. ನೋಡಿ ಫ್ರೆಂಡ್ಸ್, ಮತ್ತೆ ಸೈಬರ್ ಲೈಕ್ಸನ್ನು ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ಮಿನಿಮೈಸ್ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ನಾನು ಈಗ ಜಸ್ಟ್ ಹೊಡೆದೆ. ಏನಂತಂದರೆ ಸಬ್ಮಿಟ್ 9 ಅವೈಲೇಬಲ್, 10 ಡೇಲಿ 10, ಸಬ್ಮಿಟ್ 9 ಅವೈಲೇಬಲ್. ಓಕೆನಾ ಫ್ರೆಂಡ್ಸ್, ಇದು ಕ್ಯಾಂಡಿ ಕ್ರಶ್ ಥರ ಫ್ರೆಂಡ್ಸ್. ಕ್ಯಾಂಡಿ ಕ್ರಶ್ ಹೆಂಗಿದೆ, ಅದೇ ಟೈಮ್
ಟೈಮ್ ತೊಗೊತ್ತೆ. ಆ ಟೈಮ್ ಆದ ನಂತರ ಮತ್ತೆ ನೆಕ್ಸ್ಟ್ ಸಬ್ಮಿಟ್ ಬರ್ತದೆ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್, ನಾವೀಗ ಜಸ್ಟ್ ಮಾಡಿದ್ವಿ ಫ್ರೆಂಡ್ಸ್, 10 lakhs ಇದ್ದಿದ್ದು 60 ಅಂತ ಹಿಡ್ಕೊಂಡು ಆ್ಯಪ್ ಟು ರಿಯಾಕ್ಟ್ ಅಂತ ಹೊಡಿಬೇಕು ಫ್ರೆಂಡ್ಸ್. ಈಗ ಎನೇಬಲ್ ಅಲ್ಲಿ ಇಲ್ಲ, ಯಾಕಂತಂದ್ರೆ ಅದು 12 minutes ಕಂಪಲ್ಸರಿ ಆಗ್ಬೇಕು ಫ್ರೆಂಡ್ಸ್. ಒಂದು ಸಬ್ ಒಂದು ನಾವು 60 lakhs ಹಾಕೋಬೇಕು, ನಾವು ಆ್ಯಪ್ ಟು ರಿಯಾಕ್ಟ್ ಹೊಡೆದ್ರೆ ಮತ್ತೆ ಒಂದು 60 lakhs ಅನ್ನೋದು ಬರ್ತದೆ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್. ಅದೇ ರೀತಿಯಾಗಿ ಪ್ಲೀಸ್ ನಮಗೆ ಸಪೋರ್ಟ್ ಕೊಡಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ನಾನು ಸಬ್ಸ್ಕ್ರೈಬ್ ಆದರೆ ಮಾತ್ರ ನಾನು ಇಂಥ ವೀಡಿಯೋಸ್ನ ನಿಮಗೆ ತರ್ತೀನಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಮೈ ವಿಡಿಯೋ.